ಉಸಿರಾಟದ ಸಮಸ್ಯೆಗಳು ಮುಖ್ಯವಾಗಿ ಬರಬೇಕಂದ್ರೆ ಶ್ವಾಸಕೋಶದ ನಿಶಕ್ತಿ, ಮಳೆಗಾಲದಲ್ಲಿ ತಂಪು ಶೀತ ವೀರ್ಯ ಧರ್ಮ ಇರತಕ್ಕಂಥ ಆಹಾರವನ್ನು ಸೇವನೆ ಮಾಡೋದು, ಪ್ರಾಣವಾಹ ಶ್ರೋತಸ್ಸುಗಳಲ್ಲಿ ಬ್ಲಾಕೇಜಸ್ಗಳು ಉಂಟಾಗ್ತವೆ. ಅದನ್ನ ಸ್ಥೂಲವಾಗಿ ನಾವು ಕಾಣಬಹುದಂದ್ರೆ ಬ್ರಾಂಚಸ್ ಮತ್ತು ಬ್ರಾಂಕ್ಯೂಲ್ಸ್ಗಳು ಅಂತ ಹೇಳ್ತಾರೆ. ಪ್ರಸಾರ, ಸ್ಥಾನ ಸಂಶ್ಲೇಯ, ವ್ಯಕ್ತಿ ಮತ್ತು ಭೇದ, ಹೀಗೆ 6 ರೀತಿಯಲ್ಲಿ ರೋಗ ಹೆಚ್ಚಾಗೋದನ್ನ ಅಜೀರ್ಣ ಮತ್ತು ಮಲಬದ್ಧತೆಯಿಂದನೂ ಕೂಡ ಶ್ವಾಸಕೋಶದ ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕಾಗಿ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಉಸಿರಾಟದ ಸಮಸ್ಯೆಗಳಿಗೆ ಪರಿಹಾರ ನೋಡಿ. ಉಸಿರಾಟದ ಸಮಸ್ಯೆಗಳು ಮುಖ್ಯವಾಗಿ ಬರಬೇಕಂದ್ರೆ ಶ್ವಾಸಕೋಶದ ನಿಶಕ್ತಿ. ಆ ಶ್ವಾಸಕೋಶದ ನಿಶಕ್ತಿಗೆ ಮೂಲ ಕಾರಣ ನಮ್ಮ ಆಹಾರ ಪದ್ಧತಿ ಮತ್ತು ಜೀವನ ಪದ್ಧತಿ, ಕ್ರಮ ತಪ್ಪಿದ ಆಹಾರ ಪದ್ಧತಿ, ಆಹಾರ ವಿರುದ್ಧ ಆಹಾರ ಸೇವನೆ ಮಾಡೋದು, ಮಳೆಗಾಲದಲ್ಲಿ ತಂಪು ಶೀತ ವೀರ್ಯ ಧರ್ಮ ಇರತಕ್ಕಂಥ ಆಹಾರವನ್ನು ಸೇವನೆ ಮಾಡೋದು, ಮತ್ತು ಮಳೆಗಾಲದಲ್ಲಿ ನಾವು ಹೆಚ್ಚು ಈ ಚಳಿ, ಮಳೆ, ಗಾಳಿಗೆ ನಮ್ಮ ಶರೀರವನ್ನು ಹೆಚ್ಚು ಎಕ್ಸ್ಪೋಸ್ ಮಾಡೋದು, ಸರಿಯಾದ ರೀತಿಯಲ್ಲಿ ಬಟ್ಟೆಯನ್ನು ಹಾಕೊಳ್ಳದೆ ಇರೋದು, ಬೆಚ್ಚಗಿರದೇ ಇರೋದು, ಇವೆಲ್ಲದರಿಂದ ಏನಾಗುತ್ತೆ, ನಮ್ಮ ಶರೀರದ ಥರ್ಮೋ ರೆಗ್ಯುಲೇಷನಲ್ಲಿ ವ್ಯತ್ಯಾಸ ಆಗಿ ಅದು ಎಲ್ಲ ಸೆಲ್ಸ್ಗಳಲ್ಲಿ, ಕಫದಲ್ಲಿ ತರ್ಪಕ, ಬೋಧಕ, ಕ್ಲೇದಕ, ಅವಲಂಬಕ, ಶ್ಲೇಷ್ಮಕ ಅಂತ 5 ರೀತಿಯ ಕಫ, 5 ಟೈಪ್ಸ್ ಆಫ್ ಕಫ ದೋಷ, ಅವೆಲ್ಲದರಲ್ಲಿ ವಿಕಾರ ಉಂಟಾಗಿ ಕಫ ವಿಕಾರದಿಂದ ನೇರವಾಗಿ ಶ್ವಾಸಕೋಶ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಶ್ರೋತಸ್ಸುಗಳು, ಅದಕ್ಕೆ ಶ್ವಾಸವಾಹ ಶ್ರೋತಸ್ಸು ಅಂತ ಕರೀತಾರೆ. ಆ ಒಂದು ಶ್ವಾಸವಾಹ, ಪ್ರಾಣವಾಹ ಶ್ರೋತಸ್ಸು ಅಂತ ನಾವು ಕರಿತೇವೆ. ಆ ಪ್ರಾಣವಾಹ ಶ್ರೋತಸ್ಸುಗಳಲ್ಲಿ ಬ್ಲಾಕೇಜಸ್ಗಳು ಉಂಟಾಗ್ತವೆ. ಅದನ್ನು ಸ್ಥೂಲವಾಗಿ ನಾವು ಕಾಣಬಹುದಂದ್ರೆ ಬ್ರಾಂಚಸ್ ಮತ್ತು ಬ್ರಾಂಕ್ಯೂಲ್ಸ್ಗಳು ಅಂತ ಹೇಳ್ತಾರೆ. ಅವೆಲ್ಲ ಹಾಳಾಗಿ ಹೋಗ್ತವೆ. ಅಲ್ಲಿರ್ತಕ್ಕಂಥ ಅಲ್ಯೂಲೈಸ್ಗಳು ತುಂಬ ನಿಶಕ್ತವಾಗ್ತವೆ, ಬ್ಲಾಕ್ ಆಗ್ತವೆ, ಅಲ್ಲಿ ಇನ್ಫ್ಲಮೇಷನ್ ಆಗುತ್ತೆ, ಅಲ್ಲೆಲ್ಲ ಕಫ ವಿಕಾರಗಳು ಏನಾಗ್ತದೆ, ಹೆಚ್ಚಾಗಿ ಸ್ಟೋರ್ ಆಗ್ತಾ ಬರ್ತದೆ. ಶ್ವಾಸಕೋಶದ ಕೆಳಗಡೆ ಆ ಒಂದು ಕಫ ಸಂಗ್ರಹಣೆ ಆಗುತ್ತೆ, ಇನ್ಫೆಕ್ಷನ್ಗಳು ಹೆಚ್ಚಾಗ್ತವೆ. ಅಲ್ಲಿರ್ತಕ್ಕಂಥ ಸೀಲಿಯಾ ಅನ್ನೋದು ಅದು ಬ್ರಷ್ ಥರ ಕೆಲಸ ಮಾಡುತ್ತೆ ಶ್ವಾಸಕೋಶದಲ್ಲಿ, ಅದು ಕೂಡ ಪೂರ್ತಿ ಬ್ಲಾಕ್ ಆಗ್ತಾ ಅಸ್ತಮಾ, ನಿಮೋನಿಯಾ, TB, ಬ್ರಾಂಕೈಟಿಸ್, ಟ್ಯುಬರ್ಕುಲೋಸಿಸ್ ಇಂಥವೆಲ್ಲ ಸಮಸ್ಯೆಗಳು, ಶ್ವಾಸಕೋಶ ಸಮಸ್ಯೆಗಳು ಬರ್ತವೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನಂದರೆ, ಬರದಂತೆ ನೋಡಿಕೊಳ್ಳದೆ ಉತ್ತಮ ಪರಿಹಾರ. ಬಂದಾದ ಮೇಲೆ ಅದಕ್ಕೆ ಆಯುರ್ವೇದ ಚಿಕಿತ್ಸೆ, ರಸೌಷಧಿಗಳ ಚಿಕಿತ್ಸೆ ಅದನ್ನು ತೆಗೆದುಕೊಳ್ಬೇಕು. ಶ್ವಾಸಕೋಶದ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ನಮ್ಮಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಚೂರ್ಣವನ್ನು ತಯಾರಿಸಿದ್ದೇವೆ, LSM ಚೂರ್ಣ ಅಂತೇಳಿ. ಜೇನಿನೊಂದಿಗೆ ಅದನ್ನು ಸೇವನೆ ಮಾಡೋದ್ರಿಂದ ಶ್ವಾಸಕೋಶದ ಸಮಸ್ಯೆಗಳು ಗುಣ ಆಗ್ತವೆ. ಯಾಕೆ ಕೆಲವು ಸಂದರ್ಭದಲ್ಲಿ ನಾವು ನಮ್ಮಲ್ಲಿ ಈ ಥರದ ಔಷಧಿಗಳಿದ್ದಾವೆ ಅಂತ ಹೇಳ್ತೇವೆ ಅಂದರೆ, ಅನಿವಾರ್ಯತೆ. ನಾವು ಔಷಧಿಯನ್ನು ಪ್ರಚಾರ ಮಾಡಲಿಕ್ಕೆ ಹೇಳ್ತಾ ಇಲ್ಲ, ಅನಿವಾರ್ಯವಾಗಿ. ಯಾಕೆಂದರೆ ಅದನ್ನು ನಾವು ಹೇಳದೇ ಇದ್ದರೆ, ಒಳ್ಳೆಯದು ಪ್ರಚಾರ ಮಾಡದೇ ಇದ್ದರೆ, ಕೆಟ್ಟದನ್ನು ಪ್ರಚಾರ ಮಾಡಲಿಕ್ಕೆ ಅಂತಲೇ ತುಂಬ ದುಡ್ಡಿರೋರು ಇದ್ದಾರೆ. ನೋಡಿ, ಗುಟ್ಕಾ ತಿನ್ನಿ, ಸರಾಯಿ ಕುಡೀರಿ ಅಂತ ದೊಡ್ಡ ದೊಡ್ಡ ಬೋರ್ಡ್ ಹಾಕೋತಾರೆ. ನಮ್ಗೆ ಆ ಥರ ಬೋರ್ಡ್ ಹಾಕ್ಲಿಕ್ಕೆ ದುಡ್ಡಿದೆಯೇನು? ಇಲ್ಲ. ಅದಕ್ಕೆ ಈ ಒಂದು ಸಾಮಾಜಿಕ ಜಾಲತಾಣಗಳ ಮಾಧ್ಯಮದ ಮೂಲಕವಾಗಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡೋದೇನೆಂದರೆ, ಮೊದಲು 2ನೇ ಹಂತದಲ್ಲಿದ್ದರೆ, ಸಂಚಯ, ಪ್ರಕೋಪ ಅವಸ್ಥೆಯಲ್ಲಿದ್ದರೆ ಆ ಶ್ವಾಸಕೋಶದ ಸಮಸ್ಯೆಗಳನ್ನು ಮನೆಯಲ್ಲಿ ಸರಿ ಮಾಡ್ಕೋಬೋದು. ಪ್ರಸಾರ, ಸ್ಥಾನ ಸಂಶ್ಲೇಯ, ವ್ಯಕ್ತಿ ಮತ್ತು ಭೇದ, ಹೀಗೆ 6 ರೀತಿಯಲ್ಲಿ ರೋಗ ಹೆಚ್ಚಾಗೋದನ್ನು ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ ಸಂಶ್ಲೇಯ, ವ್ಯಕ್ತಿ ಮತ್ತು ಭೇದ ಅಂತೇಳಿ. ಆ 2 ಹಂತದಲ್ಲಿ 3ನೇ ಹಂತದಲ್ಲಿದ್ದರೂ ಕೂಡ ಮನೆಯಲ್ಲಿ ಸರಿ ಮಾಡ್ಕೋಬೋದು. ತುಂಬ ಜಾಸ್ತಿ ಆಗಿತ್ತಂದರೆ ಅದಕ್ಕೆ ಆಯುರ್ವೇದದಲ್ಲಿ ರಸಾಯನಿಗಳು, ರಸಾಯನ ಔಷಧಿಗಳು, ಎಲ್ಲ ಒಂದು ಉತ್ತಮವಾದ ಒಂದು ಔಷಧಿಗಳು ಆಯುರ್ವೇದದಲ್ಲಿದ್ದಾವೆ. ಅದನ್ನು ನಾವು ಹಲವಾರು ವರ್ಷ ಸಂಶೋಧನೆ ಮಾಡಿ ಅದರ ಫಾರ್ಮುಲಾ ಮಾಡಿದ್ದೀವಿ. ಶ್ವಾಸಕೋಶದ ಸಮಸ್ಯೆ ಇರೋರು ನೀವು ಅತಿ ಹೆಚ್ಚಿದ್ದರೆ ಖಂಡಿತವಾಗಿ ಬೇಗನೆ ನಮ್ಮ ಆರೋಗ್ಯ ಕೇಂದ್ರದಲ್ಲಿ ಆ ಚಿಕಿತ್ಸೆಯನ್ನು ಪಡ್ಕೊಳ್ಳೋದು ಒಳ್ಳೆಯದು. ಈಗ ಮನೆಮದ್ದನ್ನು ನೋಡೋದಾದರೆ, ಈ ಯಾವುದು ಅಂತ ಹೇಳಿದ್ರೆ ಆಡು ಮುಟ್ಟದ ಸೊಪ್ಪು, ಆಡು ಸೋಗೆ ಅಂತ ಏನು ಕರೀತಾರೆ, ಆ ಆಡು ಸೋಗೆಯನ್ನು ನೀವು ಬೆಳಗ್ಗೆ 2 ಎಲೆಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ, ಕಫ ವಾಮಿಟ್ ಆಗಿ ಸಂಪೂರ್ಣವಾಗಿ ಆ ಒಂದು ಶ್ವಾಸಕೋಶದ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಉಪಯೋಗ ಆಗುತ್ತೆ. ಅಥವಾ ಕಫ ಕರಗುತ್ತೆ ಅಥವಾ ವಾಮಿಟ್ ರೂಪದಲ್ಲಾದರೂ ಹೊರಗಡೆ ಬರ್ತದೆ. ಇನ್ನು 2ನೇ ಮನೆಮದ್ದು ಅಂದರೆ ಶ್ವಾಸಕೋಶಕ್ಕೆ ತ್ರಿಕಟು ಚೂರ್ಣ, ಅಂದರೆ ಶುಂಠಿ, ಕಾಳುಮೆಣಸು, ಹಿಪ್ಪಲಿ, ಅದನ್ನು 1 ಚಮಚ ಜೇನಿನೊಂದಿಗೆ ಪ್ರತಿದಿನ ಬೆಳಗ್ಗೆ ಸೇವನೆ ಮಾಡೋದ್ರಿಂದ ನಿಮ್ಮ ಶ್ವಾಸಕೋಶದ ಸಮಸ್ಯೆಗಳು ಅದ್ಭುತವಾಗಿ ಬೇಗ ಗುಣ ಆಗಲಿಕ್ಕೆ ಅದು ಕೂಡ ಹೆಲ್ಪ್ ಆಗುತ್ತೆ. ಅಥವಾ ಆಯುರ್ವೇದ ಅಂಗಡಿಗಳಲ್ಲಿ ನಿಮಗೆ ವಾಸಾರಿಷ್ಟ ಅಂತ ಸಿಗ್ತದೆ. ವಾಸಾರಿಷ್ಟ, ಆ ಒಂದು ವಾಸಾರಿಷ್ಟವನ್ನು 5 ರಿಂದ 10 ml ನಷ್ಟು ಸಣ್ಣ ಮಕ್ಕಳಿದ್ರೆ, ದೊಡ್ಡವರಿದ್ದರೆ 10 ರಿಂದ 20 ml ನಷ್ಟು ಸೇವನೆ ಮಾಡೋದ್ರಿಂದ ಬೆಳಗ್ಗೆ ಸಂಜೆ
ಆಹಾರದ ನಂತರ ಇದು ಕಫ ಒಂದು ವಿಕಾರಗಳನ್ನ ಸರಿ ಮಾಡಲಿಕ್ಕೆ, ಶ್ವಾಸಕೋಶದ ಸಮಸ್ಯೆಗಳನ್ನ ಸರಿ ಮಾಡಲಿಕ್ಕೆ ಉಪಯೋಗ ಆಗುತ್ತೆ. ಮತ್ತು ಅದಷ್ಟೇ ಅಲ್ಲದೆ ಒಳ್ಳೆ ಕ್ವಾಲಿಟಿ ಒಂದು ಚ್ಯವನ್ಪ್ರಾಶ್ ಇದ್ದರೆ ನಿರಂತರವಾಗಿ ಸೇವನೆ ಮಾಡಿ. ಅದು ಎದೆಯನ್ನು ನಾವು ಕ್ರಿಯಾಶೀಲವಾಗಿಡಲಿಕ್ಕೆ, ಎದೆಯ ಒಂದು ಶಕ್ತಿಯನ್ನು, ಇಮ್ಯುನಿಟಿ, ರೆಸಿಸ್ಟೆನ್ಸ್ ಪವರ್ ಹೆಚ್ಚಿಸುತ್ತೆ. ಮತ್ತು ಅಗಸ್ತ್ಯ ಹರಿತಕಿ ರಸಾಯನ ಅಂತ ಸಿಗುತ್ತೆ ಆಯುರ್ವೇದದಲ್ಲಿ. ಅಗಸ್ತ್ಯ ಹರಿತಕಿ ರಸಾಯನ ದಿ ಬೆಸ್ಟ್, ಅದು ಟಾನಿಕ್ ಶ್ವಾಸಕೋಶಕ್ಕೆ. ಅದನ್ನು ಸತತವಾಗಿ 9 ತಿಂಗಳು ಸೇವನೆ ಮಾಡೋದ್ರಿಂದ ಅದು ಅದ್ಭುತವಾಗಿ ಶ್ವಾಸಕೋಶ ಶಕ್ತಿಯನ್ನು ಗಟ್ಟಿಗೊಳಿಸುತ್ತೆ. ಅದನ್ನು ಹಾಲಿನ ಜೊತೆಗೆ, ನಾಟಿ ಹಸುವಿನ ಹಾಲಿದ್ದರೆ, ಇಲ್ಲಾಂದರೆ ಬರೀ ಹಾಗೆ ಸೇವನೆ ಮಾಡ್ಬೋದು. ಅದು ಒಳ್ಳೆ ಕ್ವಾಲಿಟಿ ಇಲ್ಲ ಮಾರ್ಕೆಟಲ್ಲಿ ನಾನು ನೋಡಿರೋ ಪ್ರಕಾರ. ಅದಕ್ಕೆ ನಾವು ಅನಿವಾರ್ಯವಾಗಿ ಅದನ್ನು ಅಗಸ್ತ್ಯ ಹರಿತಕಿ ರಸಾಯನವನ್ನು ಮಾರ್ಕೆಟಲ್ಲಿ ಸಿಕ್ಕರೆ ತಗೊಳ್ಳಿ ಅಂತ ಮೊದಲು ಹೇಳ್ತಿದ್ವಿ. ಅದು ಮಾರ್ಕೆಟಲ್ಲಿ ಒಳ್ಳೆ ಕ್ವಾಲಿಟಿ ಸಿಗದೇ ಇರೋದ್ರಿಂದ ಆ ಒಂದು ರಸಾಯನವನ್ನು ನಮ್ಮ ಆಶ್ರಮದಲ್ಲಿ ನಾವು ತಯಾರಿಸಿದ್ದೇವೆ. ಆ ರಸಾಯನವನ್ನು ಪ್ರಯೋಗ ಮಾಡ್ಬೋದು. ನೀವು ನೇರವಾಗಿ ತೆಗೆದುಕೊಂಡು ಕೊರಿಯರ್ ಮೂಲಕ ಪ್ರಯೋಗ ಮಾಡಿ. ತುಂಬ ಜಾಸ್ತಿ ವೃದ್ಧಿಯಾಗಿತ್ತು ಅದಕ್ಕೆ ಅಂತ ಹೇಳಿದ್ರೆ, ಇಷ್ಟೆಲ್ಲ ಮೊದಲು 1 ತಿಂಗಳು ಪ್ರಯೋಗ ಮಾಡಿ ನೋಡಿದರೂ ಕೂಡ ಸ್ವಲ್ಪ ರಿಸಲ್ಟ್ ಸಹ ಕಾಣ್ತಾ ಇಲ್ಲಾಂದರೆ ಅದಕ್ಕೆ ನೇರವಾಗಿ ನಾಡಿ ಪರೀಕ್ಷೆಯನ್ನು ಮಾಡಿಕೊಂಡು ಸೂಕ್ತ ಔಷಧಿಗಳನ್ನ ತೆಗೆದುಕೊಳ್ಳೋ ಒಳ್ಳೆಯದು. ಹಾಗೆ ಶ್ವಾಸಕೋಶದ ಸಮಸ್ಯೆಗಳು ಬರಬಾರ್ದಂದರೆ ಕಪಾಲಭಾತಿ ಪ್ರಾಣಾಯಾಮ, ಭಸ್ತ್ರಿಕಾ ಪ್ರಾಣಾಯಾಮ, ಇವೆರಡೂ ಪ್ರಾಣಾಯಾಮಗಳು ಶ್ವಾಸಕೋಶದ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಅದ್ಭುತವಾದ ಪರಿಹಾರ. 15 ನಿಮಿಷ ಕಪಾಲಭಾತಿ ಪ್ರಾಣಾಯಾಮ, ಒಂದು 10 ನಿಮಿಷ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಶ್ವಾಸಕೋಶದ ಯಾವುದೇ ಸಮಸ್ಯೆ ಇರಲಿ, ಬ್ರಾಂಚಸ್, ಬ್ರಾಂಕಿಯಲ್ಸ್ಗಳು ಶುದ್ಧವಾಗಿ, ಅಲ್ಯೂಲೈಸ್ಗಳು ಕ್ರಿಯಾಶೀಲವಾಗಿ ಆ ಸಮಸ್ಯೆಗೆ ಉತ್ತಮವಾದ ಪರಿಹಾರವನ್ನು ಒದಗಿಸಲಿಕ್ಕೆ ಉಪಯುಕ್ತವಾದ ಶಕ್ತಿಯನ್ನು ತುಂಬುತ್ತದೆ. ಲಂಗ್ಸನ್ನು ಪೂರ್ತಿ ಆಕ್ಟಿವೇಟ್ ಮಾಡತಕ್ಕಂಥ ಪ್ರಾಣಾಯಾಮಗಳು ಇವೆರಡನ್ನು ಮಾಡಿ. ಅಜೀರ್ಣ ಮತ್ತು ಮಲಬದ್ಧತೆಯಿಂದನೂ ಕೂಡ ಶ್ವಾಸಕೋಶದ ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕಾಗಿ ಆ ಅಜೀರ್ಣ ಮಲಬದ್ಧತೆಯಿಂದ ಶ್ವಾಸಕೋಶದ ಸಮಸ್ಯೆಗಳು ಬರಬಾರದು ಅಂದರೆ ಕಫವನ್ನು ಕಡಿಮೆ ಮಾಡಲಿಕ್ಕೆ, ಅಜೀರ್ಣ ಮಲಬದ್ಧತೆಯನ್ನು ಕಡಿಮೆ ಮಾಡಲಿಕ್ಕೆ ಒಂದಿಷ್ಟು ಮನೆಮದ್ದುಗಳಿದ್ದಾವೆ. ಅಜ್ವಾನ ಅರ್ಧ ಚಮಚ, ಜೀರಿಗೆ ಅರ್ಧ ಚಮಚ, ಹಸಿ ಶುಂಠಿಯ ಒಂದು ಪೇಸ್ಟ್ 1 ಚಮಚ, ಕಾಳುಮೆಣಸಿನ ಪುಡಿ 4 ಚಿಟಿಕೆ, ಹಿಪ್ಪಲಿಯ ಪುಡಿ 1/4 ಚಮಚ, ಇವೆಲ್ಲವನ್ನು ಸೇರಿಸಿ 2 ಲೋಟ ನೀರಲ್ಲಿ ಕುದಿಸಿ ಅದು ಕುದ್ದು ಅರ್ಧ ಲೋಟ ಕಿಳಿಬೇಕು. ಆಮೇಲೆ ಸೋಸಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಬೆರೆಸಿ ಅದನ್ನು ಸೇವನೆ ಮಾಡೋದ್ರಿಂದ ಅಜೀರ್ಣದ ಮಲಬದ್ಧತೆಯ ಸಮಸ್ಯೆ ಕೂಡ ಗುಣ ಆಗುತ್ತೆ. ಅದರ ಜೊತೆಗೆ ಶ್ವಾಸಕೋಶದಲ್ಲಿ ಕಟ್ಟಿರ್ತಕ್ಕಂಥ ಕಫನೂ ಕೂಡ ಗುಣ ಆಗ್ತದೆ. ಇದಿಷ್ಟು ಶ್ವಾಸಕೋಶದ ಸಮಸ್ಯೆಗಳಿಗೆ ಪರಿಹಾರ. ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಸಂದೇಹಗಳಿದ್ದರೆ ಕಮೆಂಟ್ ಮೂಲಕ ಪ್ರಶ್ನೆ ಕೇಳಿ. ಮತ್ತು ಆರೋಗ್ಯ ಕೇಂದ್ರದಲ್ಲಿ, ನಮ್ಮ ಆರೋಗ್ಯ ಕೇಂದ್ರದಲ್ಲಿ 5 ದಿನದ ಆರೋಗ್ಯ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಆ ಶಿಬಿರದಲ್ಲಿ ದೇಹದ ಬಗ್ಗೆ, ಸಪ್ತಧಾತುಗಳ ಬಗ್ಗೆ, ತ್ರಿದೋಷಗಳ ಬಗ್ಗೆ, ಅನಾಟಮಿ, ಫಿಸಿಯಾಲಜಿ, ಪ್ಯಾಥೋಫಿಸಿಯಾಲಜಿ, ಇದರ ಬಗ್ಗೆ, ಆಹಾರ ಶಾಸ್ತ್ರದ ಬಗ್ಗೆ, ಫುಡ್ ಸೈನ್ಸ್, ಇವೆಲ್ಲದರ ಬಗ್ಗೆ ನಿಮಗೆ ತಿಳಿಯೋ ಹಾಗೆ ಮಾಹಿತಿ ಕೊಡ್ತೇವೆ. ಇದನ್ನು ನೀವು ತಿಳ್ಕೊಂಡ್ರೆ ನಿಮಗೆ ಯಾವುದೇ ಸಮಸ್ಯೆ ಬಂದರೂ ನೀವೇ ಮನೇಲಿ ಸರಿಪಡಿಸ್ಕೋಬೋದು. ಅದಕ್ಕೆ ಆ ಒಂದು ಯೋಗ ಶಿಬಿರಕ್ಕೆ, ಆರೋಗ್ಯ ಶಿಬಿರಕ್ಕೆ ತಾವು ಕುಟುಂಬ ಸಮೇತರಾಗಿ ಭಾಗವಹಿಸಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಶರಣ. ಮತ್ತಷ್ಟು ಆಯುರ್ವೇದ ಹಾಗೂ ಯೋಗ ಹೆಲ್ತ್ ಟಿಪ್ಸ್ಗಾಗಿ ಶ್ರೀಗಂಗಾ ಯೋಗ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ.